ದೀಪ ಎಲ್ಲಿ ಬರ್ತೀನಿ ಅಂದ್ರೆ ಇತ್ತು ಬಂದಿಲ್ವಲ್ಲ, ಇನ್ನೋದ್ಲು. ಹಲೋ ಸುಂದರ್. ಹಾಯ್ ದೀಪ, ಏನು 10 ಗಂಟೆಗೆ ಬರ್ತೀನಿ ಅಂದೋಳು, 12 ಗಂಟೆಗೆ ಹಿಂಗೆ ಲೇಟಾಗಿ ಬಂದ್ರೆ ಹೆಂಗೆ ದೀಪ? ಏನೋ ಸ್ವಲ್ಪ ಲೇಟ್ ಆಗಿ ಬಂದೆ ಅಂತ ಕಿಂಡಲ್ ಮಾಡ್ಕೊಂಡು ತಮಾಷೆ ಮಾಡ್ತಾ ಇದ್ಯಾ? ಮತ್ತೇನ್ ದೀಪ, 10 ಗಂಟೆಯಿಂದ ನಿನ್ಗೋಸ್ಕರ ಕಾದಲ್ಲಿ ಹುಚ್ಚಾಗಿದ್ದೇನೆ. ನೋಡ್ದೀಪ, ನೀನ್ ಇರೋದು ಒಂದು ಕ್ಷಣ ನನ್ಗೆ ಒಂದು ಯುಗದಂತೆ, ನಿನ್ಗೆ ಗೊತ್ತಲ್ವಾ? ಸುಂದರ್, ಈ ಪ್ರೀತಿ ಅನ್ನೋ 2 ಅಕ್ಷರದ ಬೆಲೆ ಬೀಳ್ಬಾರ್ದು. ಬಿದ್ಮೇಲೆ ಕಾಯೋ ಕಾತ್ರ ಎಲ್ಲ ಮಾಮೂಲಿ ಅಪ್ಪ. ನಿನಗೇನಪ್ಪ ಹುಡುಗರು ಮನೆಯಿಂದ ಹೊರಟು ಅಮ್ಮ ಏನಾದ್ರು ಎಲ್ಲ ಹೋಗ್ತಿದ ಬಂದೇ ಇರಮ್ಮ, ಅಪ್ಪ ನಿಂತ್ಕೊಳ ಬಂದೇ ಇರಪ್ಪ ಅಂತ ಎಸ್ಕೇಪ್ ಆಗ್ಬಿಡ್ತೀರ. ನಾವ್ ಹೆಣ್ಮಕ್ಳ ಹಂಗ ಮೆತ್ತುಗೆ ಕಾಲೇಜ್ ಇಲ್ಲ ಅಂದ್ರೆ ಎಸ್ಕೇಪ್ ಆಗ ಆಚೆ ಬರ್ತಿದ್ರೆ ಪೇಪರ್ ಓದ್ತಾ ಕೂತಿರೋ ನಮ್ಮಪ್ಪ ಮಗಳೇ ಎಲ್ಲಿ ಕೊಟ್ಟೆ ಕಾಲೇಜ್ ಒಳಗೋಗೋ ಇರ್ತಾರೆ. ಅಲ್ಲಿಂದ ತಪ್ಪಿಸ್ಕೊಂಡು ಹಿಂದೆ ಬಾಗ್ಲಲ್ಲಿ ಹೇಗೋ ಬರೋಣ ಅಂದ್ರೆ ಅಲ್ಲೇ ನಮ್ ಚಿಕ್ಕಪ್ಪ ಸುಮ್ನೆ ಇರ್ತಾರ. ಚಿನ್ನು ಮರಿ ಹೊಳಗೋಗಮ್ಮ ರಜೆ ಇದ್ರೆಲ್ಲ ಹೋಗ್ತಿದ್ಯಾ ಅಂತಾರೆ. ಇವ್ರಿಗೆಲ್ಲ ಕತೆ ಹೇಳಿ ಸುಳ್ಳು ಹೇಳಿ ಕದ್ದು ಮುಚ್ಚಿ ಎಸ್ಕೇಪ್ ಆಗಿ ನನ್ನ ಪ್ರಿಯಕರ ನೋಡ್ಬೇಕು ಅಂತ ಓಡೋಡ್ ಬಂದ್ರೆ ಇಲ್ಲಿ ನಿನ್ ಕೊಂಕ್ ಹೋಗ್ಲಿ ಬಿಡು, ಇಷ್ಟಕ್ಕೆಲ್ಲ ಯಾಕೆ ಸಾರಿ ಕೇಳ್ತ್ಯಾ? ನೋಡು, ಎಷ್ಟು ದಿನ ಅಂತ ಹೀಗೆ ಮರ ಸುತ್ಕೊಂಡು ಕದ್ದು ಮುಚ್ಚಿ ಪ್ರೀತಿ ಮಾಡ್ಕೊಂಡಿರೋದು. ಆದಷ್ಟು ಬೇಗ ಮದ್ವೆ ಮಾಡ್ಕೊಂಡ್ಬಿಡ. ಹೌದೀಪ, ನೀನ್ ಹೇಳೋದು ಕರೆಕ್ಟು, ಆದ್ರೆ ನಂದೇ ಆದ ಜವಾಬ್ದಾರಿ ಇದೆ, ಅದನ್ನ ನಿಭಾಯಿಸ್ಬೇಕಲ್ವಾ? ಅಬ್ಬಾ, ದೇಶ ಜವಾಬ್ದಾರಿನೇ ಮೈ ಮೇಲೆ ಹಾಕೊಂಡಿರೋ ಮೋದಿ ನೋಡು ನೀನು. ಅಂತದೇನಪ್ಪ ಜವಾಬ್ದಾರಿ ನಿನ್ಗಿರೋದು? ನನಗೆ ಮನೆಯಲ್ಲಿ ಒಬ್ಬ ಅಣ್ಣ ಒಬ್ಬ ತಂಗಿ ಇದ್ದಾರೆ. ಅವ್ರು ಮದ್ವೆ ಮಾಡಿದೆ, ನಾನು ಮದ್ವೆ ಆಗೋದು ಯಾವ ರೀತಿ ಸರಿ ಕಾಣುತ್ತೇಳು? ಹಾಗೆ ಅವ್ರು ಮದ್ವೆ ಆಗ್ಬೇಕು, ಅನಂತರ ನಂದೇ ಸಂಪಾದನೆ ತೊಡ್ಬೇಕು, ನಂತರ ನಿನ್ನ ಮದ್ವೆ. ಹಾಗಾದ್ರೆ ನಿಮ್ಮ ಅಣ್ಣ ನಿಮ್ ತಂಗಿ ಎಲ್ಲ ಮದ್ವೆ ಆಗೋವರೆಗೂ ನಾವ್ ಮದ್ವೆ ಆಗ್ತೀವಿ ಅಂತ ಕಾಯ್ತಾ ಇದ್ರೆ ಈ ಜನ್ಮದಲ್ಲಿ ಮದ್ವೆ ಆಗದೆ ಮರ ಸುತ್ಕೊಂಡು ಮುಖ್ಯವಾಗಿ ಪ್ರೀತಿ ಪ್ರೇಮ ಅನ್ಕೊಂಡೇ ಇಟ್ಬಿಡ್ತೀವಿ ಅನ್ಸುತ್ತೆ. ದೀಪ, ಏನ್ ಮಾತು ಅಂತಾಡ್ತೀಯೇನೆ? ನಮ್ಮ ಅಣ್ಣ ತಂಗಿ ಮದ್ವೆ 50 ವರ್ಷ ಆಗೋ ರೀತಿ ಮಾತಾಡ್ತಿದ್ದೀಯಲ್ಲ ನೀನು. ಈ ವರ್ಷ ತಂಗಿ ಮದ್ವೆ ಮಾಡ್ಕೊಂತಿದ್ದಾರೆ, ಮುಂದಿನ ವರ್ಷ ಅಣ್ಣನ ಮದ್ವೆ. ದೀಪ, ನೆಕ್ಸ್ಟ್ ನಿನ್ನ ಮದ್ವೆ. ಕೇವಲ ನೀನು 2 ವರ್ಷ ಕಾಯೋದಾದ್ರೆ ಚಿನ್ನ, ನಿನ್ಗೋಸ್ಕರ 2 ವರ್ಷ ಏನು 2 ಯುಗ ಬೇಕಾದ್ರೂ ಕಾಯ್ತೀನಿ. ಆದ್ರೆ ನೀನ್ ಯಾವಾಗ್ಲೂ ನನ್ನವನಾಗಿರ್ಬೇಕು. ದೀಪ, ನಿನ್ನ ಆಸೆ ಎಂದು ನಿರಾಸೆ ಆಗೋದಿಲ್ಲ ದೀಪ. ಈ ದೀಪ ನನ್ನ ಬಾಳಿನ ಜ್ಯೋತಿಯಾಗಿ, ನಮ್ಮ ಮನೆ ಬೆಳಗುವ ಸೊಸೆಯಾಗಿ, ನನ್ನ ಹೃದಯದಲ್ಲಿ ಸದಾ ಆರಾಧಿಸುವ ಆರಾಧ್ಯ ದೇವತೆ ನೀನು ಆಗ್ಬೇಕು ದೀಪ. ನನಗೆ ಗೊತ್ತು, ನಾನ್ ಯಾವಾಗ್ಲೂ ನಿಮ್ಮನ್ನ ತುಂಬಾ ಪ್ರೀತಿ ಮಾಡ್ತೀನಿ. ನೀವು ಅಷ್ಟೇ ನನ್ನನ್ನ ತುಂಬಾ ಪ್ರೀತಿ ಮಾಡ್ತೀರಾ. ಅಯ್ಯಯ್ಯೋ, ಟೈಮ್ ಆಯ್ತು, ಹೊರಡೋಣ. ದೀಪ, ಅಂದಾಗೆ ಮನೆಯವರು ಬಲವಂತ ಮಾಡಿದ್ರು ಅದು ಇದು ಅಂತ ನೀವು ಕಾರಣ ಒಡ್ಡಿ ಬೇರೊಬ್ಬರು ಕಟ್ಟುವ ತಾಳಿಗೆ ನೀನು ಕೊಳ್ಳೊಡಿದ್ರೆ ಆ ದಿನವೇ ಈ ಸುಂದರ್ ಬರ್ತಿರಲ್ಲ. ಬಿಟ್ಟು ಅನ್ನು ಸುಂದರ್, ನೀನಲ್ದೆ ಬೇರೆ ಯಾರಾದ್ರೂ ಇಲ್ಲ. ನಮ್ಮ ಮನೆಯವ್ರ ಬಲವಂತಕ್ಕೆ ನಾನ್ ತಾಳಿ ಕಟ್ಟಿಸ್ಕೊಂಡಿದ್ದೆ, ಆದ್ರೆ ಅದು ನನ್ನ ಪಾಲಿಗೆ ತಾಳಿ ಆಗಿರೋದಿಲ್ಲ, ನೇಣಿನ ಹಬ್ಬ ಆಗಿರುತ್ತೆ. ಸುಂದರ್, ಯಾಕೋ ಏನು ನಿಮ್ ನಡೆ ನೋಡಿ ವಿಶಾಲವಾದದೆ ಅಂತ. ನಿಮ್ಮ ಪ್ರೀತಿಲಿ ನಾನು ಸದಾ ಮುಳ್ಗೋಗ್ಬಿಟ್ಟಿದ್ದೀನಿ. ನನ್ನ ನರ ನಾಡಿನ ನೀವೇ ತುಂಬಾ ಬಿದ್ದೀರ ಗೊತ್ತಾ? ಸಾಕು ದೀಪ, ನಿನ್ನ ಈ 2 ಮಾತುಗಳು ಸಾಕು ನನಗೆ. ನಿನ್ನ ಪ್ರೀತಿಗೋಸ್ಕರ ಇಡೀ ಜಾಗತ್ತೆಲ್ಲ ಯಾರ ಎದುರಾದ್ರೂ ನನ್ನ ಪ್ರೀತಿನ ಜಯಿಸಿ ನಿನ್ನ ಕೈ ಹಿಡ್ತೀನಿ ದೀಪ. ನೀನೇ ನನ್ನ ಬಾಳಿನ ಸಂಗಾತಿ ದೀಪ. ಟೈಮ್ ಆಯ್ತು ಸುಂದರ್, ಟೈಮ್ ಆಯ್ತು ಅಂತ ಆಗ್ಲೇ ಹೊಡ್ತೀಯಲ್ಲ ಚಿನ್ನ. ಅಂದಾಗೆ ಏನು ಸುಂದರ್, ನಾನು ಮಾತು ಕೇಳ್ತೀನಿ. ಏನ್ ಕೇಳ್ದೀಪ, ಈ ನಿನ್ ರಾಜ ನಿನ್ಗೋಸ್ಕರ ಯಾವ ಮಾತನಾಡ ನಡ್ಸ್ಕೊತಾರೆ, ಆದ್ರೆ ಮದುವೆ ಒಂದ್ ವಿಚಾರ ಬಿಟ್ಟು ಈ ನನ್ನ ರಾಣಿಗಾಗಿ ನಾನು ಏನ್ ಬೇಕಾ ನಡ್ಸ್ಕೊಡ್ತೀನಿ. ಕೇಳು ದೀಪ, ಕೇಳು. ಅದು ಇವಾಗ ಬೇಡ, ಸಮಯ ಬಂದಾಗ ಕೇಳ್ತೀನಿ, ನಡ್ಸ್ಕೊಡ್ತೀನಿ ಅಂತ ನಾನು ಪ್ರಾಮಿಸ್ ಮಾಡಿ. ಖಂಡಿತ ದೀಪ, ಈ ಮಾತೆ ನಂಗೆ ವೇದವಾಕ್ಯ ದೀಪ. ನೀನ್ ಯಾವಾಗ ಬೇಕಾದ್ರೂ ಕೇಳು. ಈ ದೀಪ, ಈ ಸುಂದರ್ ನಿನ್ಗೋಸ್ಕರ ಏನ್ ಬೇಕೋ ನಡ್ಸ್ಕೊಡ್ತಾನೆ. ನನ್ ಗೊತ್ತು ಸುಂದರ್, ನೀನ್ ನನ್ನನ್ನ ತುಂಬಾ ಪ್ರೀತಿ ಮಾಡ್ತೀಯ ಅಂತ ಗೊತ್ತು. ಯಾವಾಗ್ಲೂ ನೀನ್ ನನ್ನವನಾಗಿರ್ಬೇಕು ಅನ್ನೋದ. ನೀನು ಇದೇ ತರ ಕೊನೆ ತನಕ ನಮ್ ಪ್ರೀತಿ ಪ್ರೇಮ ಅಮರವಾಗಿರ್ಲಿ ಅಂತ ದೀಪ. ನೋಡು, ಈ ಬೃಂದಾವನವನ ನೋಡು, ಆಗಡೆ ಸೇತುವೆ ನೋಡು, ಆ ಬೃಂದಾವನ ಬೆಟ್ಟಗಳು ನೋಡು. ಈಗ ಅಭಯಾರಣ್ಯದಲ್ಲಿ ಸುಂದರವಾಗಿ ಆಡಿ ಕುಣಿದು ನಲಿಬಹುದಲ್ವಾ? ನೋಡಿ ಎಷ್ಟು ವಿಜೃಂಭಣೆ ಇದೆ.
ಜಿನು ಜಿನುಗೋ ಜೇನಾಗಲಿ ಮಿನು ಮಿನುಗೋ ತುಟಿಗೆ ನಿಂಬಲಿ ಜಿನು ಜಿನುಗೋ ಮಿನು ಮಿನುಗೋ ಬಳಿ ಸಂಗಾತಿ ಸಂಪ್ರೀತಿ ನಲಿ ನಲಿ ನಲಿದಿದೆ ಜಿನು ಜಿನುಗೋ ಜೇನಾಹನಿ ಮಿನು ಮಿನುಗೋ ತುಟಿಗೆ ಬಳಿ ನಿನ್ನನ್ನು ಕಂಡೆ ನಾನಂದುಕೊಂಡೆ ನೀ ಚಂದ್ರನ ತಂಗಿಯೇ ಜಿನು ಜಿನುಗೋ ಜೇನಾಗಲಿ ಮಿನು ಮಿನುಗೋ ತುಟಿಗೆ ಬಲಿ ನೀನಕ್ಕ ಮೋಡಿ ಆ ಚುಕ್ಕಿ ನೋಡಿ ಬಾನಿಂದಲೇ ಜಾರಿದೆ ಆ ಚೈತ್ರ ಚಿತ್ರ ಬರೆದು ಆ ಚಿತ್ರ ಜೀವ ತಳೆದು ಚಿರೆ ಭೂಮಿಯಲ್ಲಿ ಹಸಿರನ್ನು ಚೆಲ್ಲಿ ಹರ್ಷವ